ನೋಡಿ ಅದೇ ಹೇಳೋದು, ಅಲ್ಲೇ ಬಹಳ ದೊಡ್ಡ ಸಮಸ್ಯೆ ಇದೆ. ನೀವು ಪ್ರಜೆಗಳು ರಾಜರಾಗಬೇಕು ನೀವು ಪ್ರಯತ್ನನೇ ಪಡ್ತಿಲ್ಲ ಅಂದ್ರೆ, ನೀವು ರಾಜರನ್ನೇ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದ್ರೆ ಇದು ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಎಲ್ಲ ಸೀಮಿತ ಅಲ್ಲ, ಅಲ್ಲ ನಾನು ಹೇಳ್ತಿರೋದು, ನೀವು ಅಲ್ಲೇ ಇದೆ, ಅಲ್ಲೇ ನೀವು ಹೇಳ್ತಿರೋ ಕ್ವಶನ್ ಅಲ್ಲೇ ಆನ್ಸರ್ ಇದೆ. ಇವಾಗ ನಾನು ರಾಜನಾಗಕ್ಕೆ ರೆಡಿನೇ ಇಲ್ಲ. ಇನ್ನೊಂದು ಹೇಳ್ತೀನಿ ಕೇಳಿ, ಇಲ್ಲೇನ್ ಗೊತ್ತಾ, ಅಪನಂಬಿಕೆಗಳು. ಇವಾಗ ಓಕೆ ಸರ್, ಒಂದ್ ಸಿಂಪಲ್ ಹೇಳ್ತೀನಿ, ಸಿಂಪಲ್. ನಾನು ಯಾರ ಬಗ್ಗೆ ದೂಷಿಸ್ತಾ, ಏನೊಬ್ಬ ಕಳ್ಳ ಇದ್ದಾನೆ, ಅವ್ನು ಕದೀತಾನೆ ಇದೆ ನನಗೆ ಗೊತ್ತು. ಇನ್ನೊಬ್ಬ ಹೊಸಬ ಬಂದ್ಕೊಳ್ಳೆ, ಇವ್ನ್ ಕದೀತಾ ಇದ್ದ ಇಷ್ಟ ದಿನ, ಇವ್ನ್ ಕಳ್ಳ ಆಗಲ್ಲ ಅಂತ ಏನ್ ಗ್ಯಾರಂಟಿ? ಇವನೇ ಬೆಟರ್ ನಮ್ಗೆ ಹಳೆ ಕಳ್ಳಾನೆ ಅಂತ ಟ್ರೈ ಮಾಡ್ರಿ ಅಟ್ ಲೀಸ್ಟ್. ಅವ್ನ ಕದ್ರೆ ಇನ್ನೊಬ್ಬನ್ ಟ್ರೈ ಮಾಡಿ, ಕೀಪ್ ಟ್ರೈಯಿಂಗ್, ಅವಾಗ ತಾನೇ ಒಂದು ಬದಲಾವಣೆ ಆಗೋದು. ಇಲ್ಲಾರೆ ಅವ್ನ ಕಳ್ಳ ಕದೀತಾನೆ ಇರ್ಲಿ ಅಂತ ಅವ್ನಿಗೆ ಕೊಡ್ತಾ ಇದ್ರೆ ಅರ್ಥನೇ ಇಲ್ಲ ಅಲ್ವಾ? ಬರುತ್ತೆ. ನೀವ್ ನೋಡಿ, ನೀವೆಲ್ಲ ಇಷ್ಟ ಹೇಳ್ತಿದ್ರ ಅನ್ನೋದೇ ಇದೇ ಮುಖ್ಯ. ನನಗೆ ಒಂದು ಕಾಣಿಸ್ತಿದೆ ನಿಮ್ಮ ಕಣ್ಣುಗಳಲ್ಲಿ, ನಿಮ್ಮಲ್ಲಿ ಎಷ್ಟಿದೆ ನೋಡಿ. ನಾನು ಯಾವ್ದೋ ನಾನು ಸಿನಿಮಾ ಬಗ್ಗೆ ಮಾತ್ರ ನೀವು ಅಲ್ಲಿ ಕರ್ಕೊಂಡ್ಬರ್ತೀರಾ, ನಿಮ್ಮೊಳಗೆ ಎಷ್ಟಿದೆ ಅದು? ನೀವು ಬದಲು ಮಾಡ್ತೀರಾ? ನನಗೆ ನನ್ನ ಬಗ್ಗೆಗಿನ ವಿಶ್ವಾಸ ನಿಮ್ ಬಗ್ಗೆ ಇದೆ. ನೀವು ಯಂಗ್ಸ್ಟರ್ಸ್ ಖಂಡಿತ ಚೇಂಜ್ ಮಾಡ್ತೀರ. ಯಾಕಂಗ್ ಅನ್ಕೊಬೇಕು? ನಾನು ಹೇಳಿ ಸಾಧ್ಯತೆ ಕಡಿಮೆ ಅಂತ ಅನ್ಕೊಳ್ಳೇಬೇಡಿ. ಲೆಟೆಸ್ಟ್ ಕೆಲಸ ನೀವ್ ಯಾವ ರೀತಿ ಮಾಡ್ತೀರಾ? ನಿಮ್ ಮೀಡಿಯಾ ಕರೀರಿ, ನಾನು ಬರ್ತೀನಿ. ಎಲೆಕ್ಷನ್ ಡೇ ಬರ್ಕರಿ, ಮಾತಾಡ್ತೀನಿ. ಸೊ ನಾನು ಆದಷ್ಟು ಎರಡು ಮೂರು ವರ್ಷದಿಂದ ಹೇಳ್ತಾನೆ ಬರ್ತಿದ್ದೀನಿ. ಯಾಕಂದ್ರೆ ಇಲ್ಲಿ ಸಮಯ ತುಂಬಾ ಜನ ಇವತ್ತಿಗೂ ನನಗೆ ಕೇಳ್ತಾರೆ, ಸರ್ ಏನ್ ಸರ್ ತುಂಬಾ ಸಮಾಜ ಸೇವೆಯನ್ನ ಮಾಡಿ ಬಂದ್ರೆ, ಓಡಾಡಿ ಬಂದ್ರೆ ಜನ ವೋಟ್ ಹಾಕ್ತಾರೆ. ಹಂಗಲ್ಲಪ್ಪ, ಗೆದ್ರ ಮೇಲೆ ಕೆಲಸ ಮಾಡೋದು ಬಹಳ ಮುಖ್ಯ. ಗೆಲ್ಲಕ್ ಮುಂಚೆ ಕೆಲಸ ಮಾಡೋದಲ್ಲ, ಗೆದ್ರ ಮೇಲೆ ಯಾರನ್ನ ಗೆಲ್ಸಿರ್ತಾರೋ ಅವ್ರನ್ನ ನೀವು ಕೇಳೋದು ಬಹಳ ಮುಖ್ಯ, ಕೆಲಸ ಮಾಡಿ ಅಂತ. ಇದು ಬಹಳ ಹೆಂಗಿದೆ ವಿಚಿತ್ರ ಅಂದ್ರೆ, ಯಾರೋ ಸೋತಾಗಿರ್ತಾರಲ್ಲ, ಅವ್ನು ಹೇಳ್ತಾನೆ ಐದು ವರ್ಷ ನಾನು ಓಡಾಡಿ ಜನಗಳ ಜೊತೆ ಕೆಲಸ ಮಾಡಿ ನಾನು ಗೆಲ್ತೀನಿ. ಆಕ್ಚುಲಿ ರಿವರ್ಸ್ ಆಗ್ಬೇಕು. ಇಲ್ಲ ಖಂಡಿತ ನೋಡೋಣ, ಈ ಸತಿ ನಾನು ಅನ್ಕೊಳ್ತಾ ಇದ್ದೀನಿ. ಅವ್ರಪ್ಪ ನನ್ನ ಕಮಿಟ್ಮೆಂಟ್ಸ್ ನೋಡಿಕೊಂಡು, ಯಾಕಂದ್ರೆ ನಾನು ಇದ್ರೇ ಇಲ್ಲೇನಾರ ಒಂದೆಲ್ಲ ಒಂದು ಆಶಾಭಾವನೆ ಬರ್ತಾ ಇದೆ. ಈ ಒಂದು 20 ಸೀಟಲ್ಲಿ ಜನ ಹಿಡ್ಕೊಂಡ್ರೆ ಅದನ್ನ ಹಲವಷ್ಟು ಕೆಲಸಗಳು ಮಾಡಿಸ್ಬೋದು ಅಂತ. ಅಂದ್ರೆ ಏನಂದ್ರೆ ಇದೇನು ಬ್ಲಾಕ್ ಮೇಲಿಂಗ್ ಅಂತಲ್ಲ, ಇವಾಗ ಯಾವ ರೀತಿ ನೀವು ನೋಡಿದಿರ ರಾಜಕೀಯ ಬೆಳವಣಿಗೆಗಳನ್ನ, ಅದೇ ಜನಗಳಿಗೋಸ್ಕರ ಆಗಿದ್ರೆ ಹೆಂಗಿರೋದು ಅಷ್ಟೇ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಎಲ್ಲೋ ಈ ಮುಖ್ಯಮಂತ್ರಿ ರಾಜಕೀಯ ಇಲ್ಲ, ಹೌದು ತುಂಬಾ ಜನಕ್ಕೆ ಅದು ಅನ್ನಿಸ್ತಾನೆ ಇದೆ ಎಲ್ರಿಗೂ, ಹೌದು ಇದು ಕರೆಕ್ಟ್ ಅನ್ನಿಸ್ತಾ ಇದೆ. ಇವಾಗ ಏನೇಳಿ ಅದು ಸ್ವಲ್ಪ ಟೈಮ್ ತಗೊಳತ್ತೆ, ನಾನು ಮುಂಚೆಯಿಂದ ಹೇಳ್ತಾ ಇದ್ದೆ. ಇಲ್ಲ ಹಾಗೇನಿಲ್ಲ, ಇವಾಗ ನಾನು ಇದು ನೋಡಿ, ಇದು ಮತ್ತೆ ನಾವು ಇದನ್ನ ಬಿಡ್ಬೇಕು. ಆಕ್ಚುಲಿ ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ. ಅಲ್ಲ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ. ಇಲ್ಲಿ ಮತ್ತೆ ಏನ್ ಗೊತ್ತಾ, ಇಲ್ಲಿ ಉಪೇಂದ್ರನೇ ಮುಖ್ಯ ಆಗ್ಬಿಡ್ಬಾರ್ದು. ಮತ್ತೆ ನೀವು ಮತ್ತೆ ಇನ್ನೊಂದು ರಾಜಕೀಯ ಪಕ್ಷನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ? ಏನಾಗುತ್ತೆ ಗೊತ್ತಾ, ಅವಾಗ ಒಂದೇ ಸೀಟ್ ಕಾನ್ಸಂಟ್ರೇಷನ್ ಅದು ಉಪೇಂದ್ರ ಅಷ್ಟೇ. ಇನ್ ಮಿಕ್ಕಿದವ್ರು ಯಾರು ನಿಂತ್ರೆ ಅವರೆಲ್ಲ ಬಿಡ್ರಿ, ಉಪೇಂದ್ರ ಗೆಲ್ತಾರ ಇಲ್ವೋ ಅನ್ನೋದು ಆಗ್ಬಾರ್ದು. ಎಲ್ಲರಿಗೂ ಅರ್ಥ ಆಗ್ತದೆ, ಕೆಲಸ ಆಗ್ಬೇಕಾಗುತ್ತೆ. ನೀವು ಮಾಡಿದ್ರೆ ಖಂಡಿತ ನಾನೊಬ್ಬ ಮಾಡಕ್ ಆಗಲ್ಲ. ಇವಾಗ ನೋಡಿ ಈ ಪರಿಸ್ಥಿತಿ, ನನಗೊಂದು 15 ಸೀಟ್ ಬಂತು, 10 ಸೀಟ್ ಸಿಕ್ತು ಅನ್ಕೊಳ್ಳಿ. ಆ 10 ಜನ ನಮ್ ಈಕ್ವಲ್ ಮೆಂಟಾಲಿಟಿ ಇರೋರು, ನಾವ್ ಏನ್ ಕಂಡೀಷನ್ ಹಾಕಿರ್ತೀವೋ ಅದನ್ನೇ ಫಾಲೋ ಮಾಡೋ ಅಂತ ಬೇಕಿಲ್ಲ. ಸಿ ಫಾರ್ ಎಕ್ಸಾಂಪಲ್, ಇವಾಗ 10C ಸೆಕ್ಷನ್ ಇದೆಲ್ಲ ಮಾತಾಡೋದು ನೀವೆಲ್ಲ ನೋಡಿರ್ಬೋದು. ಏನಂದ್ರೆ ಆಂಟಿ ಡಿಫೆಕ್ಷನ್ ಇದೆ, ಆಂಟಿ ಪಾರ್ಟಿ ಏನು ಇದು ಏನು ಆಕ್ಟಿವಿಟೀಸ್ ಮಾಡಿದ್ರೆ ಅವ್ರನ್ನ ಎಕ್ಸ್ಪೆಲ್ ಮಾಡೋ ರೈಟ್ಸ್ ಇದೆ. ಸೊ ಇಂಥದ್ರಲ್ಲಿ ಈ ವಿಷಯಗಳು ಬರಬೇಕು. ಐಡಿಯಾಲಜಿ ಯಾಕೆ ಒಂದು ಪಕ್ಷಕ್ಕೆ ಅಂದ್ರೆ, ಇವಾಗ ನಾನು ಪಕ್ಷದಲ್ಲಿ ಒಂದು ಹೇಳ್ಕೊಂತೀನಿ, ನಾವು ಒಂದು 10 ಜನ 15 ಜನ ಗೆದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಕ್ಕೋಸ್ಕರ ಯಾರಿಗೂ ಸಪೋರ್ಟ್ ಮಾಡಲ್ಲ. ನಾವು ನಿಮ್ಮನ್ನ ಕೇಳ್ತೀವಿ, ಜನಕ್ಕೆ ಏನ್ ಬೇಕು ಅಂತ ಕೇಳಿ, ಜನಗಳ ಜೊತೆ ಚರ್ಚೆ ಮಾಡಿ ಜನಗಳಿಗೆ ಏನ್ ಬೇಕು ಅನ್ನೋದೇ ಕಂಡೀಷನ್ ಆಗಿ ಇಡ್ತೀವಿ. ನಾವು ಅಧಿಕಾರಕ್ಕೆ ಹೋಗಲ್ಲ, ನಾವು ಬ್ಯಾಕ್ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ, ನಾವು ಅಲ್ಲಿ ಸೇರಲ್ಲ. ಅಲ್ಲಿ ಈ ತರ ವಿಷಯಗಳು ಅನ್ಕೊಳ್ಳಿ. ಇವಾಗ ನನ್ನ ಹತ್ರ ಪ್ರಾಮಿಸ್ ಮಾಡಿ ಜನ ವೋಟ್ ಹಾಕಿರ್ತಾರೆ ನನಗೆ, ನಾಳೆ ನನ್ನ ಜೊತೆ ಗೆದ್ದವ್ರು ಒಂದು 5 ಜನ, ಏಯ್ ಇವ್ರೇನ ಸರಿ ಹೇಳ್ತಿಲ್ಲ, ಡಿಕ್ಟೇಟರ್ ಬೇರೆ ಮಾಡ್ಬಿಡ್ಬೋದು. ಅವಾಗ ನಾವ್ ಇದ್ ಮಾಡಿದೀವಿ ಗೊತ್ತಾ, ಈ ರೂಲ್ಸ್ ಮಾಡಿರ್ತೀವಿ ಗೊತ್ತಾ, ನಮ್ಮ ಪಕ್ಷದಲ್ಲಿ ಈ ಒಂದ್ ಇದ್ರಲ್ಲಿ ನಾವ್ ಮಾಡ್ತೀವಿ, 100% ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡ್ತೀವಿ, ಈ ತರ ರಿಪೋರ್ಟ್ಗಳು ಮಾಡ್ತೀವಿ, ಇದನ್ನ 3 ತಿಂಗಳು ಒಂದ್ಸಲ ಜನಗಳ ಮುಂದೆ ಇಡ್ತೀವಿ, ಜನಗಳಿಗೆ ಪೋಲಿಂಗ್ ಮಾಡ್ತೀವಿ, ಅದರಲ್ಲಿ ನಿಮ್ಗೆ ನೆಗೆಟಿವ್ ಬಂದ್ರೆ ನಿಮ್ಮನ್ನ ತೆಗೆದಾಕ್ತಿವಿ, ಇವೆಲ್ಲ ಕಂಡೀಷನ್ ಆಗಿರ್ತೀವಿ. ಇದನ್ನ ಒಪ್ಕೊಂಡು ನನ್ನ ಪಕ್ಷಕ್ಕೆ ಬಂದ್ರ ಮೇಲೆ ಅವ್ರು ಅದನ್ನ ಮಾಡ್ಲೇಬೇಕು. ನಾಳೆ ಅವ್ನು ಇಲ್ಲ ಸರ್ ನಿಮ್ದು ಯಾವ ಪಕ್ಷ, ನಮ್ದೇ ಪ್ರಜಾಕಿ ಅನ್ಕೊಂಡು ಹೊರಟ ಬಿಡ್ಬೋದು, ಅವಾಗ ಈ ಕೋರ್ಟು ಇದು ಎಲ್ಲ ಬರುತ್ತೆ. ಅದಕ್ಕೆ ಇದೆಲ್ಲ ಮಾಡಿಟ್ಟಿರೋದು ಸಾಕು. ಅಲ್ಲ ಏನಂದ್ರೆ
ಅಲ್ಲ, ನೀವೇ ಎಲ್ಲ ನೋಡಿದೀರ ಆಕ್ಚುಲಿ ಇವಾಗ ಈ ಒಂದು 15 ಸೀಟ್ ಎಷ್ಟು ಇಂಪಾರ್ಟೆಂಟ್ ಅಂತ. ಆ 15 ಸೀಟ್ ಬಸ್ಸಿರೋ ಒಂದು ಸರ್ಕಾರನೇ ಬಿದೋಗುತ್ತೆ, ಸರ್ಕಾರನೇ ಆತರ ಒಂದು ಸಂದಿಗ್ಧ ಸ್ಥಿತಿ ಇದೆ ಇವಾಗ. ಸೊ ಏನ ಇದು ಒಂದು ಮತ್ತೆ ಗಾಡ್ ಬ್ಲೆಸ್ ಅಂತಾನೆ ಹೇಳಬೇಕು. ಮತ್ತೆ ನಾನು ಮತ್ತೆ ಜನಗಳನ್ನ ಕೇಳ್ತೀನಿ, ಮತ್ತೆ ಅಧಿಕಾರ ನೀವ್ ಇಟ್ಕೊಳ್ಳಿ, ಒಂದು 15 ಜನ ನೀವ್ ಹೇಳದಕ್ಕೆ ಕೇಳೋ ಅಂತ ವ್ಯಕ್ತಿಗಳನ್ನ ಇಟ್ಕೊಳ್ಳಿ. ಸೊ ಏನೋ ಇವಾಗ ನೀವು ಏನೋ ನೀವ್ ಹೆಂಗ್ ಹೇಳ್ತೀರೋ ಹಂಗ್ ಕೇಳೋದೇ ಈ ಪಕ್ಷ, ಇದು ಜನಗಳ ಪಕ್ಷ, ನೀವೇ ಬನ್ನಿ. ಈಗ ನಾವ್ ಇದುವರೆಗೂ ನೋಡಾಯ್ತು ಅವ್ರು ಇವ್ರನ್ನ ಬೈಯೋದು ತಪ್ಪು ಅಂತ ಮುಂಚೆಯಿಂದ ಹೇಳ್ತಾ ಇದೀವಿ. ಈಗ ನೀವೇ ಬಂದು ನಿಂತ್ಕೊಳ್ಳಿ, ಬಟ್ ಒಂದು ಕಂಡೀಷನ್ಸ್ ಹಾಕಿವ್ ಅದನ್ನೆಲ್ಲ ನೀವು ನೋಡಿ. ಈ 10-15 ಜನ ನೀವೇನು ಏನೋ ಅಂದ್ರೆ ನಾನು ಗೆದ್ರೆ ಅಂತ ಹೇಳೋದೇ ಇಲ್ಲ, ಇದನ್ನ ಕೆಲಸ ಸಿಕ್ಕರೆ ಹೇಗೆ ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತೀರಾ ಈಗಿರುವಂತ ಪಕ್ಷಗಳಿಗೆ, ಈಗಿರುವಂತ ಆಡಳಿತ ಇದಕ್ಕೆ? ಯಾವ ರೀತಿ ನೀವು ಕೆಲಸ ಯಾವ ರೀತಿ ಮಾಡಿಸ್ಕೊಳ್ತೀರಾ, ಏನೇನ್ ಆಗ್ಬೇಕಾಗಿದೆ ನಮ್ಗೆ ಅನ್ನೋದಕ್ಕೆ ಒಂದು ವಾಯ್ಸ್ ಇರ್ಲಿ ಅನ್ನೋದಕ್ಕೋಸ್ಕರ ಒಂದು ಇದೊಂದು ಪ್ರಯತ್ನ ಪಡಿ. ನಾವೊಂದು 17-18 ಇವಾಗ ಏನ್ ಸೀಟ್ ಇದೆಯೋ ಅಲ್ಲಿ ನಿಲ್ಲಿಸ್ಬೇಕು ಅಂತ ಅನ್ಕೋತಿದ್ದೀವಿ. ನೋಡೋಣ, ಜನ ಪ್ರತಿಕ್ರಿಯೆನೂ ಚೆನ್ನಾಗಿದ್ದು ಅವರು ಮಾಡಿ ಅಂತ ಹೇಳಿದ್ರೆ ಖಂಡಿತ ಮಾಡೋಣ.